ಹಲೋ ಸ್ನೇಹಿತರೆ, ನಾವಿಂದು ಜಲೋದರ ನಾಶಕ ಮುದ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಜಲೋದರ ನಾಶಕ ಮುದ್ರೆ, ಕಿರು ಬೆರಳಿನ ತುದಿ ಭಾಗವನ್ನು ಹೆಬ್ಬೆಟ್ಟಿನ ಬುಡದಲ್ಲಿ ಇಡಬೇಕು. ಹೆಬ್ಬೆಟ್ಟನ್ನು ಕಿರು ಬೆರಳಿನ ಬೆನ್ನಿನ ಮೇಲೆ ಇಡಬೇಕು, ಚಿತ್ರದಲ್ಲಿ ತೋರಿಸಿರುವಂತೆ. ಇದನ್ನು 30-45 ನಿಮಿಷ ಮಾಡಬೇಕು. ಅಗ್ನಿತತ್ವ ಮತ್ತು ಜಲತತ್ವಗಳ ಸೇರುಕೆಯಿಂದ ಕೆಲವು ಪ್ರಯೋಜನಗಳು ಇವೆ. ಅವು ಯಾವುವೆಂದರೆ, ಮೊದಲನೆಯದಾಗಿ ಅತಿಯಾದ ಮೂತ್ರದ ತೊಂದರೆ ಇದ್ದರೆ ಅದು ಸರಿಯೋಗುತ್ತದೆ, ಮತ್ತು ಕಫ, ಶೀತ, ಗಂಟಲು ನೋವು ಇವುಗಳನ್ನು ಶಮನ ಮಾಡುತ್ತದೆ, ಮತ್ತು ಸ್ತ್ರೀಯರ ತಿಂಗಳ ಅತಿಸ್ರಾವವನ್ನು ಕೂಡ ಈ ಮುದ್ರೆ ತಡೆಗಟ್ಟಬಲ್ಲದು. ಅಲ್ಲದೆ ಶರೀರದಲ್ಲಿನ ಬಾವು ಸಮಸ್ಯೆಗೂ ಪರಿಹಾರ ಕಾಣಬಹುದು. ಇದನ್ನು ಸುಮಾರು 30-45 ನಿಮಿಷ ಮಾಡಿದ ನಂತರ 20 ನಿಮಿಷ ಪ್ರಾಣಮುದ್ರೆಯನ್ನು ಮಾಡಬೇಕು. ಪ್ರಾಣಮುದ್ರೆ ಹೇಗೆ ಮಾಡಬೇಕೆಂದು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಅದನ್ನು ನೋಡಿ ತಿಳಿದುಕೊಳ್ಳಿ. ಹೀಗೆ ಮಾಡಿದರೆ ನಮಗೆ ಉತ್ತಮ ಫಲ ಸಿಗುತ್ತದೆ. ಆದ್ದರಿಂದ ಸ್ನೇಹಿತರೆ, ಜಲೋದರ ನಾಶಕ ಮುದ್ರೆ ಮಾಡಿ ಅತಿಯಾದ ಮೂತ್ರದ ತೊಂದರೆ ಇರುವವರು ಇದರಿಂದ ಲಾಭ ಪಡೆಯಬಹುದು. ಇದೇ ರೀತಿಯ ವಿವಿಧ ವಿಶಿಷ್ಟ ಮುದ್ರೆಗಳು, ಯೋಗಾಸನ ಇವುಗಳ ಬಗ್ಗೆ ತಿಳಿದುಕೊಳ್ಳಬೇಕೆಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.